ಕೈ ಹಿಡಿದ ಬಳಿಕ ಅವನು ಆ ಸಕಲ ಗುಣ ಸಂಪನ್ನೆ ಕನಕಾವತಿಯನು ಆರಂಭವಾಯಿತವನ ಮನದಲ್ಲಿ ವಾಸನೆಗಳ ದ್ವಂದ್ವಭ್ವ ನೆನಪಾದರೋ ಒಮ್ಮೆ ಚೆಲುಪತ್ನಿಯ ಗುಣಗಳು ನೆನಪೊದಗುವುದವಗೆ ಮತ್ತೊಮ್ಮೆ ಪುರೋರವ ಮತ್ತ ಸಿಂಹ ಪರ್ಯಾಯದಲ್ಲಿ ತಾ ಕೈಗೊಂಡ ಸಂಕಲ್ಪಗಳು ಬರುವಂತೆ ಸಾಗರದಲ್ಲಿ ಒತ್ತೊತ್ತಿ ಅಲೆಗಳು ಒಮ್ಮೆ ತೆರಳಲವನು ಪೂಜೆಗೆಂದೋ ಆ ಮಹಾಮೇರು ಪರ್ವತದಲ್ಲಿಯ ಜಿನ ಚೈತ್ಯಾಲಯಕ್ಕೆ ಕಂಡನಲ್ಲಿ ಅವನು ಓರ್ವ ವೃದ್ಧಿಧಾರಿ ಅವಧಿಜ್ಞಾನಿ ಮುನಿಯನು ಅಂತೆ ನಮಸ್ಕರಿಸಿ ಅವರಿಗೆ ಆಲಿಸಿ ಅವರಿಂದ ನಿರ್ವಾಣ ಮಾರ್ಗದ ಉಪದೇಶವನು ನೆಟ್ಟನು ತನ್ನೆದೆಯ ಬಯಲಲಿಯೇ ಧರ್ಮವೃಕ್ಷವಂದನು ಕೈಗೊಂಡು ಬಳಿಕ ಕನಕೋಜ್ವಲನು ದಿಗಂಬರ ದೀಕ್ಷೆಯನು ಪ್ರವೃತ್ತನಾಗಿ ಧರ್ಮ ಧ್ಯಾನದಲ್ಲಿ ಅವನು ಗ್ರಹಿಸಿದನು ಕೊನೆಗೆ ಸಲ್ಲೇಖನ ವ್ರತವನು ಮುಂದೆ ಜನಿಸಿಲಾಂಥವ ಹೆಸರಿನ ಸಪ್ತಮ ಸ್ವರ್ಗದಲ್ಲಿಯೇ ಅದನವನು ಮಹಾರ್ಧಿಕ ದೇವನು ಪಲ್ಲವಿಸಲಾ ಮಹಾವೀರನ ಸಾಧನ ವೃಕ್ಷವೋ ತಳೆದು ಮೊಗ್ಗುಗಳನ್ನು ಪಸರಿಸುತ್ತದುವೆ ಪರಿಮಳವನು ಅಂತೆ ಜನ್ಮ ತಾಳಿದನವನು ಅನತಿ ವೇಳೆಯಲಿ ಕೌಶಲದ ದರಾಧಿಪ ವಜ್ರಸೇನಗೆ ಹರಿಷೇನನೆಂಬ ಪುತ್ರನಾಗೆ ಚತುರ ವಿದ್ಯಾಶೀಲ ಹರಿಷೇನನು ಮೀರಿಸಿದ್ದನು ಸೌಂದರ್ಯದಲ ವಿದ್ಯಾಧರ ದೇವತೆಗಳನ್ನು ಮಹಾವೀರನ ಜೀವ ಸಿಂಹಕೇತು ಭವದಿಂದ ಕನಕೋಜ್ವಲನಾಗದ ಜನ್ಮವನ್ನು ಪಡೆದುಕೊಳ್ಳುವ ಬಗ್ಗೆ ಡಾಕ್ಟರ್ ಲತಾ ರಾಜಶೇಖರ್ ಅವರು ಇಲ್ಲಿ ಕಾವ್ಯವನ್ನು ಬರೆದಿದ್ದಾರೆ. ಅಬ್ಬಬ್ಬ, ಆ ಕನಕೋಜ್ವಲ ಕನಕಾವತಿಯನ್ನು ಕೈ ಹಿಡಿದಂತೆ ಮದುವೆ ಆದ ಕ್ಷಣದಿಂದಲೇ ಅವನಲ್ಲಿ ದ್ವಂದ್ವ, ಅವನ ವಾಸನೆಗಳು, ಅವನ ಭವಗಳ ಬಗ್ಗೆ ಅವನಿಗೆ ನೆನಪಾಗ್ತಾ ಇತ್ತು. ಪುರೂರವ ಸಿಂಹ ಪರ್ಯಾಯದಲ್ಲಿ ಕೈಗೊಂಡ ಸಂಕಲ್ಪಗಳು ಅವನಿಗೆ ಉಂಟಾಯಿತು. ಹೀಗೆ ಒಮ್ಮೆ ಆ ಮಹಾಮೇರು ಪರ್ವತದ ಜಿನಚೈತ್ಯಾಲಯಕ್ಕೆ ದರ್ಶನಕ್ಕೆ ಹೋಗುವ ಸಮಯದಲ್ಲಿ ಓರ್ವ ವೃದ್ಧಿಧಾರಿ ಮುನಿ, ಅವಧಿಜ್ಞಾನಿ ಅಂದರೆ ಅವಧಿ ಮುಂದೆ ಏನಾಗುತ್ತೆ ಹಿಂದೆ ಏನಾಗಿತ್ತು ಎಂದು ತಿಳಿದುಕೊಳ್ಳತಕ್ಕಂಥ ಮುನಿಗಳನ್ನು ನೋಡ್ತಾನೆ. ನಮಸ್ಕರಿಸಿ ಅವರಿಂದ ನಿರ್ವಾಣ ಮೋಕ್ಷದ ಮಾರ್ಗದ ಉಪದೇಶವನ್ನು ಕೇಳ್ತಾನಂತೆ. ಹಾಗೆ ಅವನ ಋಣ್ಮನದಲ್ಲಿ ಧರ್ಮವೃಕ್ಷ ಸಂಸ್ಥಾಪನೆ ಆಯಿತು. ಅದನ್ನು ಋಣ್ಮನದಲ್ಲಿ ಧರ್ಮವೃಕ್ಷವನ್ನು ಸ್ಥಾಪನೆ ಮಾಡಿಕೊಂಡು ಕನಕೋಜ್ವಲ ಸಂಸಾರವನ್ನು ತ್ಯಜಿಸಿ ದಿಗಂಬರ ದೀಕ್ಷೆಯನ್ನು ತೆಗೆದುಕೊಳ್ತಾನೆ. ಅವನು ಸಲ್ಲೇಖನ ವ್ರತವನ್ನು ತೆಗೆದುಕೊಂಡು ಲಾಂಥವಾ ಎಂಬ ಹೆಸರಿನ 7ನೇ ಸ್ವರ್ಗದಲ್ಲಿ ಅವನು ಮಹಾರ್ಧಿಕ ದೇವನಾಗಿ ಜನಿಸ್ತಾನಂತೆ. ಹೀಗೆ ಮಹಾವೀರನ ಸಾಧನೆ ವೃಕ್ಷ ಮೊಗ್ಗುಗಳು ಹೇಗೆ ಅರಳುತ್ತವೋ ಹಾಗೆ ಅವನು ಜನ್ಮದ ಅಣಿತಿ ವೇಳೆಯಲ್ಲಿ ಅವನು ಜಂಬೂ ದ್ವೀಪದ ಭರತ ಕ್ಷೇತ್ರದ ಕೌಶಲ್ಯ ರಾಜ್ಯದ ವಜ್ರಸೇನನಿಗೆ ಹರಿಷೇಣ ಎಂಬ ಮಗನಾಗಿ ಜನಿಸ್ತಾನಂತೆ. ಹರಿಷೇಣ ಚತುರ ವಿದ್ಯಾಶೀಲಗಳನ್ನು ಮೆಟ್ಟಿ ನಿಂತವನು. ಸೌಂದರ್ಯದಲ್ಲಿ ವಿದ್ಯಾಧರ ದೇವತೆಯನ್ನು ಕೂಡ ಮೀರಿಸುವ ಹಾಗೆ ಇದ್ದನು ಎಂದು ಈ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅತ್ಯಂತ ಮನೋಜ್ಞವಾಗಿ ವರ್ಣಿಸಿದ್ದಾರೆ. ನಮಸ್ಕಾರ.